आज सोमशेखर गोनायक जी को 20% के चुनाव होके इलेक्ट हो गए, तो पहले भी परसेंट होके काम कर रहे हो, वो अनुभवी है, एक्सपीरियंस है उनको, कैसे ज़्यादा इसको फंड लेकर आके काम इन्होंने करते, बल्कि एक एक्सपीरियंस के हिसाब से सोमशेखर गोनायक जी को प्रेसिडेंट बनाए, तो ये बैंक डेवलप करते इन्होंने एक्सपीरियंस है। This video presented by Shri Basveshwar Medical and General Store, providing the highest quality and 100% genuine medicines. 24/7 hours medical is open and free home delivery also available. Medicines at your doorstep. Opposite Basveshwar Hospital, Sedham Road, Kalburgi. आज सोमशेखर गोनायक जी को 20% के चुनाव होके इलेक्ट हो गए, अभी अविरोध इलेक्ट हो गए सोमशेखर गोनायक जी, उन्होंने पहले भी 20% पहले भी बन चुके थे, उन्होंने पहले भी प्रेसिडेंट होके काम कर रहे हो, वो अनुभवी है, एक्सपीरियंस है उनको। ये बीजेपी सरकार में डीसी बैंक बहुत लॉस में है, ये बैंक अभी आज के दिन बहुत लॉस में है, चुप पहले वाले चुप, ऐसा करें, झूठ बोले, ऐसा झूठ बोल के ये करे, क्या काम नहीं हो गए डीसी बैंक में, बीजेपी सरकार में, बीजेपी क्या भी है, झूठ बोलते बीजेपी वाले, बीजेपी वाले को कोई सहूलत नहीं हो गई रहित लोगों के डीसी बैंक की तरफ से, बीजेपी सरकार में क्या उन्होंने अध्यक्ष थे, अध्यक्ष भी काम नहीं करे, सरकार भी काम नहीं करे, उसके लिए इन्होंने एक्सपीरियंस है सोमशेखर गोनायक जी, पहला भी प्रेसिडेंट करे सो है, अभी हमारा सरकार है कांग्रेस सरकार, अभी ज़्यादा से ज़्यादा इसको फंड लेकर आके काम इन्होंने करते, बल्कि एक एक्सपीरियंस के हिसाब से सोमशेखर गोनायक जी को प्रेसिडेंट बनाए, तो ये बैंक डेवलप करते इन्होंने एक्सपीरियंस है, अच्छा आदमी है, बल्कि इनको एक चुनाव इन्होंने अविरोध इलेक्ट करे, आगे दिन में सोमशेखर गोनायक जी अच्छा काम करके अच्छा नाम लेकर आते, सब क्या रहित लोगों को भी सभी अच्छा सपोर्ट होता, सभी को अच्छा काम करके अच्छा सब लोगों को कामयाब होते। बच्चे दो साल मेरे को डीसीसी बैंक अध्यक्ष रहे, हमारे पार्टी वाले हमारे डायरेक्टर लोग सुना दिया, अब आगे के सवाल है बैंक अच्छी तरफ चलना, हमारे फार्मर्स को ज़्यादा से ज़्यादा लोन दिलाना और सही टाइम में उनको फाइनेंशियल हेल्प करना, ये हमारा फर्स्ट प्रेफरेंस है। आगे हम बोर्ड वाले बात करके मीटिंग करके क्या अच्छा कर सकते हैं फार्मर के लिए और हमारे मेंबर के लिए, और डेफिनेटली आगे करेंगे। सोमशेखर कौन है? ನಿಮ್ಗೆಲ್ಲರಿಗೂ ನಮಸ್ಕಾರ. ಮೊದಲು ಖಂಡಿತ ತಾವು ಹೇಳ್ದಂಗೆ ಆರ್ಥಿಕ ಸಂಕಷ್ಟ ಬ್ಯಾಂಕಿಗೆ ಇದೆ, ಆದರೆ ಅದು ಬಗೆಹರಲಾರ್ದಂಥ ಸಮಸ್ಯೆ ಏನಲ್ಲ. ನಾವು ಹೆಚ್ಚುವರಿಯಾಗಿ ಸಾಲ ರೈತರಿಗೆ ಕೊಟ್ಟಿರೋದ್ರಿಂದ ಉಸುಲಿ ಆಗದೆ ಇರೋದ್ರಿಂದ ಸ್ವಲ್ಪ ತಾತ್ಕಾಲಿಕವಾಗಿ ಆರ್ಥಿಕ ಸಂಕಷ್ಟ ಇದೆ. ಬಟ್ ಬ್ಯಾಂಕ್ ಖಂಡಿತ ನಾವು ಹೊಸದಾಗಿ ಏನು ಅಧ್ಯಕ್ಷರಾಗಿದ್ದೀವಿ, ನಾವು ಚುನಾಯಿತ ಆಡಳಿತ ಮಂಡಳಿ ಇದ್ದೀವಿ, ಖಂಡಿತ ನಾವು ಈ ಬ್ಯಾಂಕನ್ನು ಸರಿದಾರಿ ತರ್ತೀವಿ. ಹಳಿ ಬಿಟ್ಟಿದ್ದ ಏನು ಆರ್ಥಿಕ ಏನು ವ್ಯವಸ್ಥೆ ಇತ್ತು ಅದನ್ನು ಹಳಿ ಮೇಲೆ ತರೋಂಥ ಪ್ರಯತ್ನ ಖಂಡಿತ ಮಾಡ್ತೀವಿ. ನಮಗೆ ತಮಗೆ ಗೊತ್ತಿರುವಂತೆ ಇದಕ್ಕೆ ಸರ್ಕಾರ ಶೇರ್ ಅಮೌಂಟ್ ಬಿಟ್ಟು ಯಾವುದೇ ಅನುದಾನ ಇರೋದಿಲ್ಲ. ಈಗಾಗಲೇ ಸಾಕಷ್ಟು ಶೇರ್ ಅಮೌಂಟ್ ಕೊಟ್ಟಿದ್ದಾರೆ ಸರ್ಕಾರ. ಈಗ ನಮ್ಮ ಎದುರಿರೋ ಪ್ರಶ್ನೆ ಎರಡು. ಒಂದು, ನಾವು ಕೊಟ್ಟಿರ್ತಕ್ಕಂಥ ಸಾಲವನ್ನು ನಿಷ್ಠುರವಾಗಿ ವಸೂಲು ಮಾಡ್ತಕ್ಕಂಥದ್ದು ರೈತರಿಗೆ ತಿಳುವಳಿಕೆ ಹೇಳಿದ್ದೇವೆ. ಮಧ್ಯಮ ಈ ಹಿಂದೆ ಕೊಟ್ಟಂಥ ಮಧ್ಯಮಾವಧಿ ಸಾಲಗಳನ್ನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡುವ ಮೂಲಕ ಅದನ್ನು ನಾವು ವಸೂಲಿ ಮಾಡಬೇಕು. ಎರಡನೇದಾಗಿ ನಾವು ಅಪೆಕ್ಸ್ ಬ್ಯಾಂಕ್ ಮೂಲಕ ನಾವೆಲ್ಲ ಆಡಳಿತ ಮಂಡಳಿ ಈ ಹಿಂದೆ ಕೂಡ ನಿರ್ಧಾರ ಮಾಡಿದ್ದೆವು, 100 ಕೋಟಿ ರೂಪಾಯಿ ಸಾಫ್ಟ್ ಲೋನ್ ಮೃದು ಸಾಲ ತೊಗೋಬೇಕು ಅಂತ ಮಾಡಿದ್ದೆವು. ಅದಕ್ಕೆ ಅವರು ಸರ್ಕಾರದ ಗ್ಯಾರಂಟಿ ಕೇಳಿದ್ದಾರೆ. ನಮ್ಮ 3 ಜನ ಮಂತ್ರಿಗಳಿಗೆ ನಾವೆಲ್ಲ ಮನವಿ ಮಾಡ್ಕೋತೀವಿ, ನಾವೆಲ್ಲ ಆಡಳಿತ ಮಂಡಳಿದವರು, ನಾವು ಇದಕ್ಕೆ 100 ಕೋಟಿ ರೂಪಾಯಿ ಅನುದಾನ ನಮಗೆ ಪರ್ಮಿಷನ್ ಗ್ರ್ಯಾಂಟ್ ನಮಗೆ ಸಾಫ್ಟ್ ಲೋನ್ ಕೊಡೋಕ್ಕೆ ಅವರೇನಾದರೂ ಅನುಮತಿ ಕೊಟ್ಟರಂದ್ರೆ, ಸರ್ಕಾರದವ್ರು ಗ್ಯಾರಂಟಿ ಕೊಟ್ಟರಂದ್ರೆ ಖಂಡಿತ ಅಪೆಕ್ಸ್ ಬ್ಯಾಂಕ್ನವರು 100 ಕೋಟಿ ರೂಪಾಯಿ ಅನುದಾನ ಕೊಡ್ತೀನಿ ಅಂತ ಹೇಳಿದರೆ, ಆ ಅನುದಾನವನ್ನು 5 ವರ್ಷದಾಗ ನಾವು ವಾಪಸ್ ನಾವು ಕೊಡ್ತೇವೆ. ಒಂದು ರೈತರ ಪರಣಿಗಳಲ್ಲಿ ಸಾಲ ಕೊಡದೇ ಇದ್ದರೂ ಕೂಡ ಅವರ ಪರಣಿಗಳಲ್ಲಿ ಸಾಲ ತೋರಿಸ್ತಾ ಇದೆ, ಹಲವು ಹೋರಾಟಗಳು ಕೂಡ ಆಗಿವೆ ಬ್ಯಾಂಕಿಂದ. ಈಗ ನೀತಿ ಸಂಹಿತೆ ಪ್ರಾಬ್ಲಮ್ ಆಗಿ ಅದೇನಾಗಿತ್ತು, ಒಂದು ವಿಷಯ ತಮ್ಮ ಗಮನ ತರುತ್ತೇವೆ. ನಾವು ಯಾವುದೇ ಸಾಲ ಕೊಡಬೇಕಾದ್ರೆ, ಬೆಳೆ ಸಾಲ ಕೊಡಬೇಕಾದ್ರೆ ಪಾಣಿಯಲ್ಲಿ ಭೋಜ ಏರಿಸಿ ಕೊಡಬೇಕಂತ ಸರ್ಕಾರ ಆದೇಶ ಇದೆ. ಆ ಕಾರಣಕ್ಕಾಗಿ ಪಾಣಿಯಲ್ಲಿ ಭೋಜ ಏರಿಸಿದ್ದೇವೆ ಕಂಪಲ್ಸರಿ, ಆದರೆ ಸಾಲ ಕೊಡೋಕ್ಕಾಗಿಲ್ಲ. ಈ ಮೊದಲು ತಮಗೆ ಹೇಳ್ದಂಗೆ
ಒಂದು ಆರ್ಥಿಕ ವ್ಯವಸ್ಥೆ ಕೆಟ್ಟ ಹೋಗಿತ್ತು. ಅಂದರೆ ಒಂದೇ ತಾಲೂಕು ಕೊಟ್ಟಿದ್ದರು, ಒಬ್ಬರೇ ಇಲ್ಲಿ ಒಬ್ಬ ಅಧ್ಯಕ್ಷರಿದ್ದವರು ಶಾಸಕರಿದ್ದರು. ಅವರು ಸೇಡಂ ಮತಕ್ಷೇತ್ರಕ್ಕೆ ಹೆಚ್ಚಿನ ಒಮ್ಮೆ 15 ಕೋಟಿದ 125 ಕೋಟಿ ರೂಪಾಯಿ ಸಾಲ ಕೊಟ್ಟರು. ಹೀಗಾಗಿ ಉಳಿದ ಹಣ ಎಲ್ಲ ಸೇಡಂ ತಾಲೂಕು ಕೊಟ್ಟಿರೋದ್ರಿಂದ ಉಳಿದ ತಾಲೂಕುಗಳಿಗೆ ಮಂಜೂರಾದಂಥ ಏನು ಡಿಗಳಿದ್ದು ಅಂದರೆ ನಮ್ಮದು ರೈತರ ಸಾಲಗಳಿದ್ದು ಅವು ಸ್ಯಾಂಕ್ಷನ್ ಆದರೂ ಕೂಡ ಅವಕ್ಕೆ ದುಡ್ಡು ಕೊಡೋಕೆ ಹೊಂದಾಣಿಕೆ ಮಾಡೋಕ್ಕಾಗಲಿಲ್ಲ. ಆ ಕಾರಣಕ್ಕಾಗಿ ತಾವೇನು ಹೇಳ್ತಿದ್ರಿ, ಖಂಡಿತ ಪಾಣಿಯಲ್ಲಿ ಬೋಜೆ ಇದೆ, ಹೆಸರಿದೆ, ಸಾಲ ಕೊಡೋಕ್ಕಾಗಿಲ್ಲ, ಸಾಲ ಮಂಜೂರಾಗಿದೆ. ಅದಕ್ಕಾಗಿ ನಾವೇನು ಮಾಡಿದ್ದೆ, ಹೊಸದಾಗಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಬಂದ ಮೇಲೆ ನಾವು ಫಸ್ಟ್ ಟೈಮ್ ಇಲ್ಲಿ ನಾವು ಮೊದಲು ಮಾಡಿ ಏನು ಸ್ಯಾಂಕ್ಷನ್ ಮಾಡಿ ಯಾವ ದುಡ್ಡು ಮಂಜೂರು ಮಾಡಿಲ್ಲ ಅಂಥವೆಲ್ಲ ಸ್ಯಾಂಕ್ಷನ್ ವಾಪಸ್ ತೊಗೊಂಡಿದ್ದೆವು. ಯಾವ ಸ್ಯಾಂಕ್ಷನ್ ಆಗಿ ಅಕೌಂಟಿಗೆ ಪೇ ಆಗಿದ್ದಾರೆ ಅದನ್ನು ಮುಂದಿನ ದಿನಗಳಲ್ಲಿ ನಾವು ಅಕೌಂಟ್ ಪೇ ಅವರಿದ್ದಂಥ ದುಡ್ಡು ಕೊಡೋಕೆ ನಾವು ರೆಡಿ ಇದ್ದೆವು. ನಾವು ಫಸ್ಟ್ ಆಫ್ ಆಲ್ ನಾವು ಫಸ್ಟ್ ಆಡಳಿತ ಮಂಡಳಿ ಸಭೆ ಕರಿತೀವಿ. ನಮ್ಮ ಬ್ಯಾಂಕಿನ ಆರ್ಥಿಕ ವ್ಯವಸ್ಥೆ ಏನಿದೆ, ಯಾವ ಎಷ್ಟು ಸಾಲ ಬರಬೇಕಾಗಿದೆ ನಮಗೆ, ನಮ್ಮಲ್ಲಿ ಹತ್ರ ದುಡ್ಡು ಎಷ್ಟಿದೆ, ನಾವೆಷ್ಟು ಕೊಡೋಕ್ಕೆ ಸಾಧ್ಯತೆ ನೋಡಿ ಖಂಡಿತ ದುಡ್ಡಿದ್ದರೆ ಸಾಲ ಮಂಜೂರು ಮಾಡ್ತೀವಿ, ದುಡ್ಡು ಇರಲಿಲ್ಲ ಅಂದರೆ ನಾವು ಸಾಲ ಮಂಜೂರು ಮಾಡೋಂಗಿಲ್ಲ. ಈ ಹಿಂದೆ ಏನು ಮಾಡಿದ್ರು ಅಂದರೆ ಚುನಾವಣೆ ಇರೋದ್ರಿಂದ ಅವರು ಯಾವುದು ಮುಂದಿನ ಆರ್ಥಿಕ ವ್ಯವಸ್ಥೆ ಏನು ಪರಿಶೀಲನೆ ಮಾಡದೆ ಅವರ ಸುಖ ಸುಮ್ಮನೆ ಮಂಜೂರು ಮಾಡಿಕೊಟ್ರು, ಅಲ್ಲಿ ದುಡ್ಡು ಕೊಡಲಿಲ್ಲ ಅವರಿಗೆ. ಈ ಮಾಡಿದ ತಪ್ಪಿನ ಸಮಸ್ಯೆ ಈಗ ಎದುರಿಸ್ತಾ ಇದ್ದೆವು. ಅದಕ್ಕಾಗಿ ಯಾವ ಹೋರಾಟ ಮಾಡಿದ್ರು ಯಾವ ಅದೆಲ್ಲ ಖಂಡಿತ ತಪ್ಪಲ್ಲ. ತಮ್ಮ ಒಂದು ಮೀಡಿಯಾದವ್ರಿಗೆ ಗಮನಕ್ಕೆ ತರ್ತೀನಿ, ಡಿ ಸಿ ಸಿ ಬ್ಯಾಂಕ್ ಅಂದರೆ ನಾವು ಡಿ ಸಿ ಸಿ ಬ್ಯಾಂಕ್ ಹೆಡ್ ಆಫೀಸು 10 ಬ್ರ್ಯಾಂಚ್ ಇದೆ, ಅದಕ್ಕೆ 300-350 ಸೊಸೈಟಿಗಳಿವೆ, ಇದು ಕನೆಕ್ಟೆಡ್. ಇದು ಎಲ್ಲೋ ಸೊಸೈಟಿದಾಗ ಒಂದು ಏನಾದರೂ ಒಂದು ತಪ್ಪುಗಳಾದರೆ ಅಥವಾ ಯಾವುದೇ ಅವ್ಯವಹಾರ ಆದರೆ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಅವ್ಯವಹಾರ ಅಂತೇಳಿ ಒಂದು ಅನಗತ್ಯವಾದಂಥ ಒಂದು ಕೆಟ್ಟ ಹೆಸರು ಈ ಬ್ಯಾಂಕಿಗೆ ಬರ್ತಾ ಇದೆ. ಈ ಸತ್ಯ ಹೇಳಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಸುತ್ತಮುತ್ತ ಜಿಲ್ಲೆಗಳು ನೋಡಿದ್ಕೊಂಡು ನಮ್ಮ ಬ್ಯಾಂಕಿನಲ್ಲಿ ಯಾವುದೇ ಅವ್ಯವಹಾರ ಇಲ್ಲ. ನಮ್ಮ ಕೆಲವು ಸಿಬ್ಬಂದಿಗಳು ಮಾಡಿದ ಒಂದು ವ್ಯವಹಾರ ಸಿ ಓ ಡಿ ತನಿಖೆಗಾಗಿದೆ, ನಾವು ಕೂಡ ರೆಸಲ್ಯೂಷನ್ ಮಾಡಿದ್ದೇವೆ, ನಾವೆಲ್ಲ ಅದರ ಉಸಿರಿಗಾಗಿ ಪ್ರಯತ್ನ ಮಾಡ್ತಿದ್ದೇವೆ. ಆದರೆ ಸಣ್ಣ ಪುಟ್ಟಿ ತಾವು ಹೇಳಿದ್ರಲ್ಲ, ಬೋಜೆ ಏರಿಸಿದ್ದಾರೆ, ದುಡ್ಡು ಕೊಟ್ಟಿಲ್ಲ, ಸ್ಯಾಂಕ್ಷನ್ ಮಾಡಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ, ನನ್ನ ಹೆಸರಲ್ಲಿ ಯಾರೋ ಸೈನ್ ಮಾಡಿಕೊಟ್ಟಿದ್ದಾರೆ, ದುಡ್ಡು ಎತ್ತಿದ್ದಾರೆ, ಇಂಥ ಸಣ್ಣ ಪುಟ್ಟ ಸಮಸ್ಯೆಗಳು ಕಾರ್ಯದರ್ಶಿ ಮತ್ತು ಸೊಸೈಟಿಯಲ್ಲಿ ನಡೀತಕ್ಕಂಥ ಘಟನೆಗಳು ಅದನ್ನು ನಾ ಡಿ ಸಿ ಸಿ ಬ್ಯಾಂಕಿನ ವ್ಯವಹಾರ ಅಂತೇಳಿ ಬಿಂಬಿಸುವಂಥ ಸುಮ್ಮನೆ ಕೆಲ್ ಮಾಡ್ತಾರೆ. ಮತ್ತು ತಮ್ಮೆದರು ಇನ್ನೊಂದು ಹೇಳಬೇಕಾದ್ರೆ ನಾನು ತಮ್ಮ ಮೂಲಕ ಇನ್ನೊಂದು ಮನವಿ ಮಾಡ್ತೀನಿ, ಇಡೀ ಹೈದರಾಬಾದ್ ಕರ್ನಾಟಕದ ಕೇಂದ್ರ ಬಿಂದು ಆದಂಥ ಕಲಬುರಗಿ ಡಿ ಸಿ ಸಿ ಬ್ಯಾಂಕು ಮುಂದಿನ ದಿನಮಾನಗಳಲ್ಲಿ ಉನ್ನತ ತರಬೇಕಾದ್ರೆ ಇದು ಕೆಟ್ಟ ಕಳಂಕ ಹೆಸರು ತರತಕ್ಕಂಥ ಕೆಲಸ ಯಾರೂ ಮಾಡಬಾರ್ದು. ಏನಾದರೂ ಸಮಸ್ಯೆ ಇದ್ದರೆ ನಾವು ಖಂಡಿತ ನಾವು ಇಲ್ಲಿ ಬಗೆಹರಿಸ್ತೇವೆ, ನಮಗೆ ಭೇಟಿ ಮಾಡಿ ನಮ್ಮ ಮನವಿ ಕೊಟ್ಟರೆ ಅಂದ್ರೆ ಖಂಡಿತ ನಾವು ಆಗ ಬಗೆಹರಿಸುವಂಥ ಪ್ರಯತ್ನ ಮಾಡ್ತೇವೆ. ಆದರೆ ದುರ್ದೈವ ಏನಾಗಿದೆ ಅಂದರೆ ಕೆಲವು ಹೋರಾಟಗಾರರು ಅವ್ರ ಸದಸ್ಯರೂ ಇರೋದಿಲ್ಲ, ಸೊಸೈಟಿಗೆ ಸಂಬಂಧ ಇರೋದಿಲ್ಲ, ಬ್ಯಾಂಕಿಂಗ್ ಸಂಬಂಧ ಇರೋದಿಲ್ಲ, ಸುಮ್ಮನೆ ಏನೋ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಇತ್ತು ಅದು ಆಯಿತು ಅಂತ ಯಾವುದಾದ್ರೂ ಒಂದು ಮಾಡೋದು ಕೆಟ್ಟ ಹೆಸರುತ್ತದೆ. ಇದರಿಂದ ಬ್ಯಾಂಕಿನ ಗ್ರಾಹಕರಿಗೆ ಒಂದು ಸಂಶಯ ಮೂಡತಕ್ಕಂಥ ಪರಿಸ್ಥಿತಿ ಈ ಹಿಂದೆ ಆಗಿತ್ತು. ಈಗ ತಮ್ಮ ಮೂಲಕ ನಾನು ಹೇಳಬಯಸ್ತೀನಿ, ಖಂಡಿತ ಮುಂದಿನ ದಿನಮಾನಗಳಲ್ಲಿ ನಾವು ಯಾವುದೇ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ಟ್ರಾನ್ಸ್ಪರೆಂಟ್ ಆಗಿ ಮಾಡ್ತೀವಿ, ಪಾರದರ್ಶಕವಾಗಿರ್ತಿದ್ದೀವಿ. ಯಾವ ತಾಲೂಕಿಗೆ ಯಾವ ಸೊಸೈಟಿಗೆ ಡಿ ಆಯಿತು, ಎಷ್ಟು ಜನರು ಡಿ ಆಯ್ತು ಅನ್ನೋದು ಯಾವ ಒಂದು ಕಾಪಿ ಇಟ್ಟಿರ್ತೀವಿ, ಯಾರು ಬೇಕಾದ್ರೂ ಬಂದು ಪರಿಶೀಲನೆ ಮಾಡ್ಬೋದು. ಸುಮ್ಮನೆ ಆಮೇಲೆ ಬಂದು ನನ್ನ ಸೈನ್ ಇರಲಿಲ್ಲ, ನಿನ್ನ ಸೈನ್ ಇರಲಿಲ್ಲ, ಮಾಡೋ ಟೈಮ್ನಾಗ ಮಾಡ್ತಾರೆ, ಆಮೇಲೆ ಯಾವುದೋ ಒಂದು ಕಂಪ್ಲೇಂಟ್ ಕೊಡ್ಕೊತ ಬರ್ತಾರೆ. ಇಂಥ ಅನಗತ್ಯವಾದ ತೊಂದರೆಗಳನ್ನು ಮುಂದಿನ ದಿನಮಾನಗಳಲ್ಲಿ ಮಾಡೋದಿಲ್ಲ. ನಾವು ಖಂಡಿತ ಉತ್ತಮ ಆಡಳಿತ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ, ಉತ್ತಮ ಆರ್ಥಿಕ ನೀತಿ ಮಾಡ್ತೀವಿ, ದುಡ್ಡಿದ್ರೆ ಸಾಲ ಮಂಜೂರು ಮಾಡ್ತೀವಿ, ಇಲ್ಲ ಅಂದ್ರೆ ಖಂಡಿತ ಮಾಡೋದಿಲ್ಲ. ಈ ಒಂದು ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದು ಈಗ ತಾವು ಹೇಳ್ದಂಗ ಅದು ನಮ್ಮ ಹಿಂದಿನ ನಾ ಅಧ್ಯಕ್ಷ ಅವಧಿಯಲ್ಲಿ ನಾವು ಮಧ್ಯಮ ಸಾಲ ಕೊಡಬೇಕು ಈ ರೈತರಿಗೆ. ಬರೀ ಬೆಳೆ ಸಾಲ ಕೊಟ್ಟರೆ ಸಾಲದಿಲ್ಲ, ಕೆಲವು ಆರ್ಥಿಕ ಪೈಪ್ಲೈನ್ಗಳು ಮಾಡಬೇಕು, ಅದಕ್ಕೆ ನಮ್ಮ ನೀರಾವರಿ ಬೆಳೆ ಆಗ್ಬೇಕಂತೇಳಿ ನಾವು ಪೈಪ್ಲೈನ್ ಸಾಲ ಮಾಡಿದೆವು. ಆ ಪೈಪ್ಲೈನ್ ಸಾಲ ಯಾವ ಥರ ಕೊಡ್ಬೇಕಂದ್ರೆ ಲಿಮಿಟೆಡ್ ಆಗಿ ಕೊಡೋಣ, ಎಷ್ಟು ಎಲ್ಲ ತಾಲೂಕಿಗೆ ಒಂದು 10-20 ಕೊಟ್ಟು ಆಮೇಲೆ ಮಾಡೋಣ ಇತ್ತು. ತಾವು ಹೇಳ್ದಂಗೆ ಏನಾಯಿತು, ಅದು ಖಂಡಿತ ಅದ್ರ ಬೇಡಿಕೆ ಹೆಚ್ಚಿಗಾಯಿತು. ಬೇಡಿಕೆ ಹೆಚ್ಚಿಗಾದ್ಮೇಲೆ ಏನಾಯಿತು, ಎಲ್ಲರೂ ಫಾರ್ಮ್ ಸಲಕ್ಕೆ ಕೇಳಿದ್ರು, ಅರ್ಜಿ ಸಲಕ್ಕೆ. ಅದೊಂದು ವ್ಯವಹಾರ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ವ್ಯವಹಾರ ಆದ ಸಲಕ್ಕೆ ಫಾರ್ಮ್ ನಾವು ಯಾರಿಗೆ ಫಾರ್ಮ್ ಕೊಟ್ಟಿರ್ತೀವೋ ಆ ಫಾರ್ಮ್ಗಳು ಏನು ಮಾಡಕತ್ತಾರ, ಅವ್ರು ಯಾರ್ಯಾರು ಬದಲಾವಣೆ ಮಾಡಕತ್ತರು. ನಾವು ಮುಂದೆ ಆ ದಿನಗಳಲ್ಲೇ ನಾವು ಫಾರ್ಮ್ ಕಲರ್ ಚೇಂಜ್ ಮಾಡಿದೆವು, ಯಾವ ಅವ್ಯವಹಾರ ಆಗಲಾರ್ದಂಗೆ ನೋಡಿ ಪ್ರಯತ್ನ ಮಾಡಿದೆವು. ಆದರೂ ಕೂಡ ಯಾರಾದರೂ ದುರುಪಯೋಗ ಮಾಡ್ಕೊಂಡಿದ್ರೆ ಅದ್ರ ಮೇಲೆ ಎನ್ಕ್ವೈರಿ ಆಯಿತು, ನಮ್ಮೆಲ್ಲೂ ಕೂಡ ಎನ್ಕ್ವೈರಿ ಆಯಿತು. ನಾವು ಅದರಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಯಾರು ಅದರಲ್ಲಿ ಪೆನಾಲ್ಟಿ ಹಾಕಿ ವಸೂಲು ಮಾಡ್ತಕ್ಕಂಥ ಸುಮಾರು 150 ಕೇಸುಗಳು ಇವತ್ತು ಕೋರ್ಟಲ್ಲಿ ಹರಾಜಿಗೆ ಬಂದಿವೆ. ಅವು ಯಾರು ದುರುಪಯೋಗ ಮಾಡ್ಕೊಂಡಿದ್ದಾರೆ, ಯಾರು ಸಾಲ ತೀರಿಸಿಲ್ಲ, ಅವೆಲ್ಲನ ಖಂಡಿತ ಮುಂದಿನ ನಿರ್ಮಾಣಗಳಲ್ಲಿ ನಾವು ಹರಾಜು ಹಾಕಿ ಅದು ವಸೂಲು ಮಾಡ್ತೇವೆ. ಸರ್ ಖಂಡಿತ ತಾವು ಹೇಳೋದಲ್ಲಿ ಎರಡು ಸಮಸ್ಯೆ ಇದೆ. ಒಂದು ರೈತರು ಸಂಕಷ್ಟ ಇದ್ದಾರೆ, ಬ್ಯಾಂಕು ಸಂಕಷ್ಟದಲ್ಲಿದೆ,
ನಾವು ಅವ್ರಿಗೆ ತೊಂದರೆ ಕೊಡ್ತಾ ಇಲ್ಲ. ನಾವು ಮೊದಲೇ ಸಾಲ ಕೊಡಿ ಬೆಳೆ ಸಾಲ ಕೊಡಬೇಕಾದ್ರೆ ಒಂದು ವರ್ಷದಲ್ಲಿ ವಾಪಸ್ ಕೊಡಬೇಕು. ಸುಸ್ತಿ ಆದರೆ 14% ಇಂಟ್ರೆಸ್ಟ್ ಕೊಡಬೇಕಾಗ್ತದೆ. ರೈತರಿಗೆ ಅವರು ಸರಿಯಾದ ಸಮಯ ಕೊಟ್ಟರೆ ಖಂಡಿತ ನಾವು ಮರುಪಾವಲ ಕೊಡ್ತೀವಿ. ನೀವು ಅವ್ರು ಸುಸ್ತಿ ಆದರೆ ಅವ್ರಿಗೆ ಇನ್ನೂ ತೊಂದರೆನೆ. ಇಲ್ಲಿ ನಿಮ್ಗೆ ಒಂದೇನೆಂದರೆ ರೈತರು ಸಂಕಷ್ಟ ಅಂತೇಳಿ ನಾವು ವಸೂಲಿ ಮಾಡೋದೇ ಬಿಟ್ಟು ಅಥವಾ ಒಂದು ವರ್ಷ ಬಿಟ್ಟು ಅಂದ್ರೆ 0% ಇಂಟ್ರೆಸ್ಟ್ ಇದ್ದಿದ್ದು 14% ಇಂಟ್ರೆಸ್ಟ್ ಕೊಡಬೇಕಾಗ್ತದೆ. ರೈತರಿಗೆ ಮತ್ತಿಟ್ಟು ಕಷ್ಟದಲ್ಲಿ ದೂಕದಂಗೆ ಆಗ್ತದೆ. ಸರ್ಕಾರ ಸಾಲ ಮನ್ನಾ ಅಂತಂದ್ರೆ ಯಾವಾಗಾದ್ರೂ ಒಂದು 10 ವರ್ಷಕ್ಕೆ 5 ವರ್ಷಕ್ಕೆ ಮಾಡ್ತಾರೆ. ಬರೀ ಅದೇ ನೆಪ ಇಟ್ಕೊಂಡು ರೈತರು ಯಾರೂ ಕೂಡ ತಾವು ಆ ಸಾಲ ಮನ್ನಾ ಗೋಜಿಗೆ ಹೋಗ್ಬಾರ್ದು. ಯಾರು ಸರಿಯಾದ ಸಮಯಕ್ಕೆ ತುಂಬ್ತಾರೆ ಅವರಿಗೆ ಈ ಮೊದಲು ಇದ್ದಂಗೆ ತಡ ಮಾಡೋದಿಲ್ಲ. ನಾವು ಖಂಡಿತನೂ ಆಡಳಿತ ಮಂಡಳಿ ಚರ್ಚೆ ಮಾಡಿ 3 ದಿವಸದಲ್ಲೇ ಅವ್ರಿಗೆ ವಾಪಸ್ ಕೊಡುವಂತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ರೈತರಿಗೆ ನಾವು ಮನವಿ ಮಾಡ್ಕೋತೀನಿ, ನಿಮ್ದು ಏನು ಕಂತದ, ನಿಮ್ದು ಯಾವ್ದಕ್ಕದ, ತಕ್ಷಣ 3 ದಿವಸದಲ್ಲೇ ನಾವು ಕೊಡ್ತೀವಿ ವಾಪಸ್. ಬರ್ತಕ್ಕಂಥ ಬಾಕಿ ಈ ಮಧ್ಯಮ ಸಾಲದ 30-40 ಕೋಟಿ ಇದೆ. ಈ ಇದು ಬೆಳೆ ಸಾಲದ ಕಂತು ಹಂತ ಹಂತವಾಗಿರ್ತದೆ. ಒಂದು ಈ ತಿಂಗಳಲ್ಲಿ ಇಷ್ಟು ಬರಬೇಕು. ಸುಮಾರು ಈಗ ನಾವು 500-700 ಕೋಟಿ ರೂಪಾಯಿ ನಾವು ಸಾಲ ಕೊಟ್ಟಿದ್ದೆವು. ಅದು ಆಯಾ ತಿಂಗಳು ಬರ್ತಕ್ಕಂಥದ್ದು ಬೇರೆ ಬೇರೆ ಇರ್ತದೆ. ಯಾವ ಸರ್ ಈ ಚುನಾವಣೆ ಪ್ರಕ್ರಿಯೆ? ತಾವೇ ಎಲ್ಲ ಬರ್ತಿದ್ದೀರಿ ಅಲ್ಲ, ಏನೇನು ಮಾಡಿ ಆಯಿತು, ಯಾರ್ಯಾರು ಆಗ್ತಾರೆ ಅಂತ ರಾತ್ರಿನೇ ತಾವೆಲ್ಲ ಬರ್ತಿದ್ದೀರಿ. ಚುನಾವಣೆ ಪ್ರಕ್ರಿಯೆನಿಲ್ಲ. ನಾವು 11 ಜನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಇದ್ದವು, ಬಿ ಜೆ ಪಿಯವರು ಬಂದಿದ್ದರು. ಯಾವುದೇ ಪಕ್ಷ ಭೇದ ಇರಲಾರ್ದೆ ಅವರೆಲ್ಲರೂ ಕೂಡಿ ನಾನು ಯುನಾನಿಮಸ್ಲಾಗಿ ಮಾಡಿದ್ದಾರೆ. ತಾವು ಹೇಳ್ದಂಗೆ ಬ್ಯಾಂಕ್ ಕಷ್ಟದ ಪರಿಸ್ಥಿತಿ ಇರೋದ್ರಿಂದ ಅವರು ಎಲ್ಲರೂ ಕೂಡ ಬಂದು ಸಹಕಾರ ಮಾಡಿದ್ದಾರೆ. ಸಹಕಾರ ಮಾಡಿ ಅಭಿನಂದಿಸಿ ಈಗ ಮೀಟಿಂಗ್ನಲ್ಲಿ ಹೊರಗೋಗಿದ್ದಾರೆ. ಯಾವ ಖಂಡಿತ ಮುಂದೆ ಈ ದಿನ ಈ ಬ್ಯಾಂಕಿನಲ್ಲಿ ಯಾವುದೇ ರೀತಿಯಿಂದ ಪಕ್ಷ ರಾಜಕಾರಣ ಮಾಡದೆ ನಾವು ನಿಷ್ಪಕ್ಷಪಾತವಾಗಿ ನಾವು ರೈತರ ಹಿತದೃಷ್ಟಿ ಇಟ್ಕೊಂಡು ಬ್ಯಾಂಕಿನ ಇಂಟ್ರೆಸ್ಟ್ ಸೇಫ್ಗಾರ್ಡ್ ಮಾಡಿಕೊಂಡು ನನಗೇನು 2ನೇ ಅವಧಿಗೆ ಅವಕಾಶ ಸಿಕ್ಕದ ಅಧ್ಯಕ್ಷ ಆಗೋದು ಖಂಡಿತ. ನನಗಿದೊಂದು ನಮ್ಮ ಪಕ್ಷದ ನಾಯಕರು ನಮ್ಮ ಎಲ್ಲ ನಿರ್ದೇಶಕರು ನನಗೊಂದು ಅವಕಾಶ ಕೊಟ್ಟಿದ್ದಾರೆ. ನಿನ್ನ ಅನುಭವ ಮತ್ತು ನಿಂದು ಏನು ಪ್ರಯತ್ನ ಮಾಡಿದ್ದೆ ಅದನ್ನು ಇಲ್ಲಿ ಬ್ಯಾಂಕಿನ ಸಲುವಾಗಿ ಮಾಡಿ ಅಂತ ಹೇಳಿ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಖಂಡಿತ ನಾನು ಆ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ತೇನೆ. ಸರ್ ಒಂದೇನಾದ್ರೆ ಸಾಲ ಮನ್ನಾ ಆಗ್ತದೆ ಅಂತ ಸಾಲ ಕಟ್ಟೋದಿಲ್ಲ, ಸಾಲ ಮನ್ನಾ ಆಗ್ತದೆ ಅಂತ ಸಾಲ ಕಟ್ಟೋದು ಬಿಡ್ತಾರೆ, ಅದು ಓಡಿ ಆಗಿಬಿಡ್ತದೆ. 0% ಇಂಟ್ರೆಸ್ಟ್ ಅಂತ ಸಾಲ ಕೊಟ್ಟಿದ್ದು 14% ಆಗ್ತದೆ. ಅವ್ರು ಬಿಟ್ಕೋತ ಹೋದಂಗೆ 50,000 ತೊಗೊಂಡು 1,00,000, 1.5 ಲಕ್ಷ, 2 ಲಕ್ಷ. ಹೀಗಾಗಿ ಅದು ನಮ್ಮ ಬ್ಯಾಂಕಿಗೂ ತೊಂದರೆ, ಅವ್ರಿಗೂ ತೊಂದರೆ. ಅದಕ್ಕೆ ನಾವು ಖಂಡಿತ ಈ ಸಲ ಯಾರು ಯಾವ ಅವಧಿ ಇರ್ತದೆ ಆ ಅವಧಿಯಲ್ಲೇ ವಾಪಸ್ ಕೊಡಬೇಕು. ಕೊಡದೇ ಇದ್ದರೆ ಅವರು ಸುಸ್ತಿ ಆದರೆ ಖಂಡಿತ ಶಿಸ್ತಿನ ಕ್ರಮ ಮತ್ತು ಕಾನೂನಾತ್ಮಕ ಕ್ರಮಗಳನ್ನು ಕಠಿಣವಾಗಿ ತಗೋಬೇಕಾಗ್ತದೆ, ಅನಿವಾರ್ಯ ಅದ. ಬ್ಯಾಂಕ್ ಉಳಿಬೇಕು, ಏನಾದರೂ ಸರಿಯಾಗಿ ದಾರಿ ಮೇಗಿರಬೇಕು, ಆರ್ಥಿಕ ಸ್ಥಿತಿ ಸರಿಯಾಗಿ ಕಟ್ಟುನಿಟ್ಟು ನಡಿಬೇಕಾದ್ರೆ ನಮ್ಮ ಏನು ಜವಾಬ್ದಾರಿ, ಬ್ಯಾಂಕಿನ ನೀತಿ ನಿಯಮಗಳು ಏನದ ಆ ನಿಯಮ ಪ್ರಕಾರ ನಡಿಬೇಕಾಗ್ತದೆ. ಸಾಲ This video presented by Shri Basveshwar Medical and General Store, providing the highest quality and 100% genuine medicines. 24/7 hours medical is open and free home delivery also available. Medicines at your doorstep. Opposite Basveshwar Hospital, Sedham Road, Kalburgi.